ರೇಪ್ ಅಂಡ್ ಮರ್ಡರ್ ಪ್ರಕರಣದಲ್ಲಿ ಪೊಲೀಸರು ಏನು ಮಾಡಬೇಕೋ ಅದನ್ನ ಮಾಡಿ ಮೂವರನ್ನ ಒಳಗೆ ಹಾಕಿದ್ದಾಗಿದೆ ಆದರೆ ಪೋಷಕರ ಅನುಮಾನಗಳು ಮಾತ್ರ ಇನ್ನೂ ಮುಗಿದಿಲ್ಲ ಎಸ್ ಅಪ್ರಾಪ್ತ ಬಾಲಕಿಯರಿಬ್ಬರದ್ದು ರೇಪ್ ಅಂಡ್ ಮರ್ಡರ್ ಪ್ರಕರಣ ಅನ್ನೋದೇ ಆದರೆ ಇದೆಲ್ಲದರ ಹಿಂದೆ ಈ ಮೂವರೇ ಇರೋಕ್ಕೆ ಸಾಧ್ಯವಿಲ್ಲ ಅನ್ನೋದು ಕುಟುಂಬಸ್ಥರ ಅನುಮಾನ ಕಳೆದ 14ನೇ ದಿನದಿಂದ ಅಜ್ಞಾತ ಕೇಂದ್ರದ ಮಹಿಳೆಯರ ಆರೋಪದ ಅತ್ಯಾಚಾರಗೈದು ಬಯಲಿಸ್ತಿರ್ತಕ್ಕಂಥ ಮಹಿಳೆಯರಿಗೆ ನ್ಯಾಯ ಸಿಗಬೇಕು ಏನು ದುಷ್ಕರ್ಮಿಗಳು ಏನು ಕೈ ಅತ್ಯಾಚಾರಗೈದು ಬಯಲಿಸ್ತಿರ್ತಕ್ಕಂಥ ದುಷ್ಕರ್ಮಿಗಳು ಬಂಧಿಸಿದರೆ ಆ ಮೂರು ಜನರನ್ನು ಬಂಧಿಸಿದ್ದು ನಮಗಿನ್ನೂ ನಿಖರವಾಗಿ ಮಾಹಿತಿ ಇಲ್ಲ ಏನು ಆ ರೇಪ್ ಮತ್ತು ಮರ್ಡರಾಗಿರ್ತಕ್ಕಂಥ ಎಂಗಲ್ ಎಷ್ಟು ಜನ ಇದ್ದಾರೆ ಅವ್ರು ಕೂಡಲೇ ಬಂಧಿಸಿ ಆದಷ್ಟು ಪರಿಶೀಲನೆ ಮಾಡಿ ಬಂಧಿಸಿಕೇಶ ಅವ್ರಿಗೆ ಜೀವಾವಧಿ ಶಿಕ್ಷೆ ಅಥವಾ ಗಲ್ಲು ಶಿಕ್ಷೆ ಮಾಡಬೇಕು ಆದಷ್ಟು ಗಲ್ಲು ಶಿಕ್ಷೆ ಮಾಡಬೇಕು ಅಂತೇಳಿ ನಾ ನಿಮ್ಮ ಪರವಾಗಿ ಮಾನ್ಯ ಮುಖ್ಯಮಂತ್ರಿಯವರಿಗೆ ಮನವಿ ಮಾಡಿಕೊಳ್ತಾ ಇದ್ದೀನಿ ಹಾಗೂ ಗೃಹ ಸಚಿವರಿಗೆ ಮನವಿ ಮಾಡಿಕೊಳ್ತಾ ಇದ್ದೀನಿ ಕೇಳಿದ್ರಲ್ಲ ಇನ್ನು ಸತ್ತ ಬಾಲಕಿಯರ ಹೆತ್ತವರು ಇದನ್ನೇ ಹೇಳ್ತಿದ್ದಾರೆ ಮೊನ್ನೆಯಷ್ಟೇ ಮತ್ತೆ ಜಿಲ್ಲಾಧಿಕಾರಿ ಕಚೇರಿಗೆ ಬಂದ ಬಾಲಕಿಯರ ತಾಯಂದಿರು ಇದನ್ನೇ ಆಗ್ರಹಿಸಿದ್ದಾರೆ ಪ್ರಕರಣ ಇಲ್ಲಿಗೆ ಮುಗಿದಿಲ್ಲ ನ್ಯಾಯ ಬೇಕು ಎನ್ನುತ್ತಿದ್ದಾರೆ ಲಂಚ ತಿಂದ ಆತರ ಮಾಡಿರ್ಬೇಕ್ರಿ ಎಷ್ಟ್ ಮಂದಿ ಹೊಡೆದಾರ ಅಂದ್ರೆ ಅವ್ರಿಗೆ ಎಲ್ಲಾ ಶಿಕ್ಷೆ ಮಾಡ್ಬೇಕು ಗಲ್ ಶಿಕ್ಷೆ ಮಾಡ್ಬೇಕು ಅದೇ ತರ ಹೋರಾಟ ಮಾಡ್ತೀವ್ರಿ ಈಗ ನ್ಯಾಯ ಬೇಕತ್ ಬಂದಿವ್ರಿ ನಮ್ಮ ಮಕ್ಳಿಗ್ರಿ ಮಾಡ್ತೀವಂದ್ರಿ ಕೊಂದಾರ್ರಿ ಕೊಂದ್ರಿ ಮಾಡ್ರಿ ಕೊಂದಿ ಅತ್ಯಾಚಾರ ಮಾಡಿ ಅನ್ನೇ ಮಾಡಿ ಬಾಯಿ ಮಕ್ಳಿಗೆ ಬಾಯಿಗೆ ಹೋಗುದಾರ್ರಿ ಇಲ್ರಿ ಮುಂದ ನಮ್ ನ್ಯಾಯ ಬೇಕ್ರಿ ಹೋರಾಟ ಮಾಡ್ಬೇಕತ್ತೀವ್ರಿ ನಾವ್ ಕಚ್ಚಿ ಹಾಕಿ ನಿಂದಿರ್ತೀವ್ರಿ ಸದ್ ನಮಗ ಬಾ ಉರ್ಲೇಕತ್ತೀವ್ರಿ ಹೊಟ್ಟಿ ಹಾ ನಮಗ ಉರ್ಲೇಕತ್ತೀವ್ರಿ ನಾವು ಇನ್ನು ಈ ಪ್ರಕರಣದ ತನಿಖೆಯನ್ನ ಪೊಲೀಸರಿಂದ ಬೇಡ ಸಿಐಡಿಯಿಂದ ತನಿಖೆಯಾಗಲಿ ಅಂತ ದಲಿತ ಸಂಘಟನೆಗಳ ಮುಖಂಡರು ಬೇಡಿಕೆ ಇಡುತ್ತಿದ್ದಾರೆ ಪೊಲೀಸರು ಈ ಪ್ರಕರಣದಲ್ಲಿ ನ್ಯಾಯ ಕೊಡೋದಕ್ಕೆ ಸಾಧ್ಯವಿಲ್ಲ ಸಿಐಡಿ ತನಿಖೆ ನಡೆದಲ್ಲಿ ನ್ಯಾಯ ಸಿಗೋಕ್ಕೆ ಸಾಧ್ಯ ಎನ್ನುತ್ತಿದ್ದಾರೆ ಪೊಲೀಸ್ ಇಲಾಖೆ ಇಲ್ಲಿ ವ್ಯವಸ್ಥಿತವಾಗಿ ಈ ಘಟನೆಯನ್ನು ನಿರ್ಲಕ್ಷ್ಯ ಮಾಡ್ತಾ ಇದೆ ನೇರವಾಗಿ ಎಸ್ ಪಿ ಮತ್ತು ಡಿಎಸ್ಪಿನ ಇವರು ಟಾರ್ಗೆಟ್ ಯಾಕಂತಂದ್ರೆ ಪರಿಶಿಷ್ಟ ಜಾತಿ ಅಸ್ಪೃಶ್ಯ ಜಾತಿ ಯಾವುದೇ ವರ್ಗದವ್ರಿಗೆ ಅನ್ಯಾಯ ಆತಂದ್ರೆ ಡಿ ಎಸ್ ಪಿ ಮತ್ತು ಎಸ್ ಪಿ ಅವರು ಹೊಣೆಗಾರರು ಅದಕ್ಕೆ ಈ ಘಟನೆಯಲ್ಲಿ ಕೂಡ ಅತ್ಯಾಚಾರ ನಡೆದು ಅದೇನು ಲೈಂಗಿಕ ದೌರ್ಜನ್ಯ ಆಗಿ ಪ್ರಕರಣ ದಾಖಲಾದಂಥ ಪ್ರಕಾರ ಹೋದರೆ ಅವರು ಇನ್ನಷ್ಟು ಏನು ಹಿನ್ನೆಲೆ ಮುನ್ನೆಲೆಯನ್ನು ಅಭ್ಯಾಸ ಮಾಡಲಾರ್ದನ ತನಿಖೆ ಮಾಡಲಾರ್ದನ ಕೇವಲ ನಾಮಕ ಆಸ್ತಿಯನ್ನು ಅರೆಸ್ಟ್ ಮಾಡಿ ಒಳಗಾಕಿದ್ದು ತಪ್ಪು ಅದಕ್ಕೋಸ್ಕರ ಶವ ಮರುಪರೀಕ್ಷೆಯನ್ನು ಮರಣೋತ್ತರ ಮಾಡಬೇಕು ಅನ್ನೋ ಒತ್ತಾಯಕ್ಕೆ ನಾವು ಜಿಲ್ಲಾಧಿಕಾರಿಗಳ ಮನವಿ ಕೊಟ್ಟಿದ್ದೆವು